ಮೂಲಾಧಾರ ಸ್ವಾದಿಷ್ಠಾನ ಹೇಗೆ ಇದು ಆರು ಚಕ್ರಗಳು, ಮೂರ್ನಾಲ್ಕು ರೀತಿಯ ಪಕ್ಷಾಂತರಗಳು ಉಂಟು ಅದರಲ್ಲಿ. ಪ್ರಧಾನ ಪಕ್ಷ ನೀವು ಹೇಳಿದ್ದೀಗ ಆ ಚಕ್ರ ಅಂತ ಹೇಳಿ, ಆದ್ರೆ ನಮಗೆ ಪ್ರಶ್ನಶಾಸ್ತ್ರದಲ್ಲಿ ಆರು ಆರೂಢಗಳುಂಟು. ನಾನು ಅದೀಗ ಹೇಳ್ತಾ ಇರೋದು, ಪ್ರತಿಯೊಂದು ಅಣು ಅಣುವಿನಲ್ಲಿ ಕೂಡ ಆರು ವಿಭಾಗಗಳುಂಟು, ಅದರ ಒಳಗಡೆ ಮತ್ತೆ ಹನ್ನೆರಡು ರಾಶಿ ಕಲ್ಪನೆಗಳುಂಟು. ಮನುಷ್ಯನ ಶರೀರದಲ್ಲಿಯೂ ಕೂಡ ರಾಶಿ ಕಲ್ಪನೆಗಳು. ಹಾಗಿರುವಾಗ ಕೈ ಹೇಳುವಂತಹ ಆ ಪ್ರದೇಶಕ್ಕೆ ಮಿಥುನ ರಾಶಿಯ ಸಂಕಲ್ಪ, ಅದು ಎರಡು ಒಟ್ಟಿಗೆ ಸೇರಿಕೊಂಡಿದೆ ಹೇಳುವ ಸಂಕಲ್ಪ ಸೇರಿಕೊಂಡಾಗ್ತದೆ ಮಿಥುನ ರಾಶಿ. ದೈವಜ್ಞನ ಆ ಬುದ್ಧಿ ಕೇಂದ್ರದಲ್ಲಿ ಯಾವ ರೀತಿಯಾಗಿ ಪ್ರಚೋದನೆ ಆಗ್ತದೆ, ಆರಾಧನೆ ಮಾಡಿದಂತಹ ಸಮಯ ಅದುವೇ ಸತ್ಯ. ಆದ ಕಾರಣ ಮಿಥುನ ರಾಶಿಗೆ ಕರಾಂಗುಲಿ ಸ್ಪರ್ಶ, ಕೃಷ್ಣಾಂಗ ರಾಶಿ, ಅದರಿಂದಲೂ ಚಿಂತನೆ ಮಾಡಬೇಕು. ಕೊನೆಗೆ ಇದೆಲ್ಲ ಐದು ವಿಭಾಗಗಳಲ್ಲಿ ಆದಿತ್ಯನಿಗೆ ಪ್ರಾಧಾನ್ಯತೆಯನ್ನು ಕೊಟ್ಟರೂ ಕೂಡ ಶಿವಶಕ್ತಿಯುಕ್ತೋ ಯದಿ ಭವತಿ ಶಕ್ತ ಪ್ರಭವಿತುಂ ನಚೇ ದೇವಂ ದೇವೋ ನ ಖಲು ಕುಶಲ ಸ್ಪಂದಿತುಮಪಿ. ಏನಂತ ಹೇಳಿದರೆ ಪ್ರಕೃತಿ ಮತ್ತು ಪುರುಷ ಅಂತ ಎರಡು ವಿಭಾಗ. ಸೃಷ್ಟಿ ಆದಿಯಲ್ಲಿ ಬ್ರಹ್ಮ ಅವನಿಗೆ ತೋರಿದ ರೀತಿಯನ್ನೆಲ್ಲ ಸೃಷ್ಟಿ ಮಾಡಿದರೂ ಕೂಡ ಕೊನೆಗೆ ಸೃಷ್ಟಿ ಆ ಗಡಿಬಿಡಿಯಲ್ಲಿ ಸೃಷ್ಟಿ ಕಂಡಾವಟೆ ಆಗಿಹೋಯಿತು. ಮತ್ತೆ ತಿರುಗಿ ನೋಡುವಾಗ ಅತ್ಯಂತ ವಿಕಾರ ಸ್ವರೂಪ ಈ ಗಣಗಳೆಲ್ಲ ಬಂದದ್ದು ಅದರದ್ದು ವಿಕಾರ ಸ್ವರೂಪದ ಸೃಷ್ಟಿ. ಈ ಸೃಷ್ಟಿಯಿಂದ ಯಾವ ಪ್ರಯೋಜನವೂ ಇಲ್ಲ ಅಂತ ಸತ್ಯವನ್ನು ಕಂಡುಕೊಂಡ ಬ್ರಹ್ಮ. ನಾನೊಂದು ಸೃಷ್ಟಿಯನ್ನು ಮಾಡಿದರೆ ಸ್ವಯಂ ಅದುವೇ ಅದರಷ್ಟಕ್ಕೆ ಸೃಷ್ಟಿ ಆಗಿಕೊಂಡು ಹೋಗಬೇಕು ಎಂಬ ನಿಯಮದಲ್ಲಿ ಒಂದೇ ಸೃಷ್ಟಿಯಲ್ಲಿ ಎರಡು ಆತ್ಮಗಳನ್ನು ಸಂಕಲ್ಪಿಸಿದೆ. ಬೃಹದಾರಣ್ಯಕೋಪನಿಷತ್ತಿನಲ್ಲಿ ಸೃಷ್ಟಿ ಒಂದಾಗಿ ಅದರಿಂದ ಪ್ರಯೋಜನ ಇಲ್ಲ ಅಂತ ಹೇಳುವಾಗ ಅದೇ ಸೃಷ್ಟಿಯಿಂದ ಸ್ತ್ರೀ ಮತ್ತು ಪುರುಷವನ್ನು ಮಾಡಿ ಅದರ ಮೂಲಕವಾಗಿ ಉದ್ಧಾರ ಆಗಬೇಕು ಅಂತ ಹೇಳಿ ಆತ್ಮ ಸಂತುಷ್ಟಿಯನ್ನು ಗಳಿಸಬೇಕು ಅಂತ ಬೃಹದಾರಣ್ಯಕೋಪನಿಷತ್ತಲ್ಲಿ ಹೇಳ್ತದೆ. ಚತುರ್ಮುಖ ಬ್ರಹ್ಮನು ಕೂಡ ಅದೇ ದಾರಿಯಲ್ಲಿ ಸೃಷ್ಟಿಯಲ್ಲಿ ಪುರುಷ ಮತ್ತು ಸ್ತ್ರೀ ವಿಭಾಗಗಳನ್ನಾಗಿ ಮಾಡಿ ಸ್ತ್ರೀಗೂ ಕೂಡ ಅಷ್ಟೇ ಪ್ರಾಧಾನ್ಯವನ್ನು ಕಲ್ಪಿಸಿದ್ದಾನೆ. ನ ಸ್ತ್ರೀ ಸ್ವಾತಂತ್ರ್ಯ ಅರ್ಹತೆ ಅಂತೇಳಿ ಮನುಸ್ಮೃತಿಯಲ್ಲಿ ಹೇಳಿದ್ರು ಕೂಡ ಸ್ತ್ರೀಯರಿಗೆ ಸ್ವಾತಂತ್ರ್ಯ ಇಲ್ಲ ಅಂತೇಳಿ ಅರ್ಥ ಅಲ್ಲದು. ಸ್ತ್ರೀಯರೊಂದು ದಾಸಿ ಪ್ರವೃತ್ತಿಯವರು ಹೇಳುವ ಅರ್ಥವೂ ಅಲ್ಲದಿಗೆ ಪ್ರಕೃತ ಆ ರೀತಿಯ ವ್ಯಾಖ್ಯಾನಗಳು ಸಾಕಷ್ಟು ನಡೀತಾ ಇದೆ. ಒಂದು ಚಿನ್ನ ಇರ್ತದೆ, ಚಿನ್ನವನ್ನು ನಾವು ಏನು ಎಲ್ಲಿಡಬೇಕಾದ್ದು ಎಲ್ಲಿಡಬೇಕಾದ್ದು ಚಿನ್ನವನ್ನು ಎಲ್ಲಿಡಬೇಕಾದ್ದು ರಕ್ಷಣೆ ಮಾಡಬೇಕಂತ ಹೇಗೆ ಪೆಟ್ಟಿಗೆಲ್ಲಿಡಿ? ಯಾಕೆ ಚಿನ್ನಕ್ಕೆ ಸ್ವಾತಂತ್ರ್ಯ ಇಲ್ಲ ಅಂತ ರಕ್ಷಣೆ ಮಾಡೋದಲ್ಲಿ? ಅತ್ಯಂತ ಅಮೂಲ್ಯವಾದ ವಸ್ತು ಎಂಬ ನೆಲೆಯಲ್ಲಿ ಅಲ್ವೇ? ಸ್ತ್ರೀಯರಿಗೂ ಕೂಡ ಕೆಲವಷ್ಟು ಚೌಕಟ್ಟುಗಳು ಕಟ್ಟುಪಾಡುಗಳು ಇರುವಂಥದ್ದು ಕೂಡ ಅತ್ಯಂತ ಅಮೂಲ್ಯವಾದಂತಹ ವ್ಯವಸ್ಥೆ ಅದು ಹೇಳುವ ದೃಷ್ಟಿಯಲ್ಲೇ ಆಗ್ತದೆ ಅವುಗಳನ್ನ ರಕ್ಷಣೆ. ಆ ರಕ್ಷಣೆಗಿರುವ ಬೇಲಿ ಆಗ್ತದೆ ಪುರುಷ ಅಷ್ಟೇ. ಉಪಾಸನಾದಿ ಹೋಮಗಳಲ್ಲಿ ಸ್ತ್ರೀಯರಿಗೆ ಇರುವಷ್ಟು ಪ್ರಾಶಸ್ತ್ಯ ಪ್ರಾಧಾನ್ಯತೆ ಪುರುಷರಿಗಿಲ್ಲ. ಬೆಳಿಗ್ಗೆ ಸಾಯಂಕಾಲ ಮಾಡುವಂತಹ ಅಗ್ನಿಹೋತ್ರಾದಿ ಉಪಾಸನಾದಿ ಹೋಮಗಳಲ್ಲಿ ಪುರುಷ ಸ್ತ್ರೀ ಇಲ್ಲದಿದ್ದರೆ ಪುರುಷನಿಗೆ ಅವತ್ತು ಹೋಮ ಮಾಡ್ಲಿಕ್ಕೆ ಆಗುದಿಲ್ಲ. ಸ್ತ್ರೀಗೆ ಗಂಡ ಪರ ಊರಿಗೆ ಹೋದ್ರೂ ಕೂಡ ಸ್ತ್ರೀಗೆ ಹೋಮ ಮಾಡಬಹುದು. ಅದರ ಅರ್ಥ ಎಂತದ್ದು? ಪ್ರಾಶಸ್ತ್ಯ ಯಾರಿಗೆ ಹೆಚ್ಚು? ಅಂತಹ ಅಮೂಲ್ಯವಾದ ವ್ಯವಸ್ಥೆ, ಧರ್ಮದ ವ್ಯವಸ್ಥೆ ಸ್ತ್ರೀಯಲ್ಲೇ ಇರುವ ಕಾರಣ ಸ್ತ್ರೀ ಪ್ರಧಾನವಾದಂತಹ ಪ್ರಪಂಚ ನಮ್ಮದು. ಅದನ್ನ ವ್ಯಾಖ್ಯಾನ ಮಾಡಿ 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 ಕೊನೆಗೆ 50% ಇದ್ದಂತಹ ಪ್ರಾಧಾನ್ಯತೆ, 100ರಲ್ಲಿ 50% ಪುರುಷರಿಗೂ 50% ಇದ್ದಂತಹ ಸ್ತ್ರೀಯರಿಗೆ ಪ್ರಾಧಾನ್ಯತೆಯನ್ನು ಗೌರ್ಮೆಂಟ್ 33%ಕ್ಕೆ ತಂದು ನಿಲ್ಲಿಸಿದೆ. ಸಾವಿರ ಅದೌದು ಖಂಡಿತ 1000 ಪಟ್ಟು ಹೆಚ್ಚು ಅಂತೇಳಿ, ಆದ ಕಾರಣವೇ ಅದಕ್ಕೆ ರಕ್ಷಣೆ ಮಾಡುದು ಅಂತೇಳಿ. ಎರಡು ಇದ್ರೆ ಮಾತ್ರ ಒಂದು ಮಂಥನವಾಗಿ ಪ್ರಕೃತ ಜಗತ್ತು ಮುಂದೆ ಹೋಗ್ತದೆ. ಆ ರೀತಿಯಾಗಿ ಕಂಡುಕೊಂಡಂತಹ ಬ್ರಹ್ಮ ಪುರುಷ ಮತ್ತು ಸ್ತ್ರೀ ಅಂತೇಳಿ ಎರಡು ವಿಭಾಗದಲ್ಲಿ ಸೃಷ್ಟಿಗೆ ಮತ್ತೊಂದು ಮುನ್ನುಡಿಯನ್ನು ಇಡ್ತಾನೆ. ಅಂತಹ ಇದರಲ್ಲಿಯೂ ಕೂಡ ಐದು ಪ್ರಕರಣಗಳಲ್ಲಿ ಆದಿತ್ಯನಿಗೆ ಪುರುಷನಿಗೆ ಪ್ರಧಾನತೆಯನ್ನು ಹೇಳಿ ಕೊನೆಯಲ್ಲಿ ಸರ್ವ ಪ್ರಾಧಾನ್ಯವಾಗಿ ಚಂದ್ರನಿಗೆ ಒಂದು ಅತ್ಯಂತ ಚಂದ್ರಾಧಿಷ್ಠಿತ ರಾಶಿ ಅತ್ಯಂತ ಪ್ರಾಧಾನ್ಯವನ್ನು ಕಲ್ಪಿಸುತ್ತಾರೆ.
ಈ ಆರು ಆರೂಢಗಳಿಂದ ನಾವು ದೈವಾನುಕೂಲವನ್ನು ನೋಡಬೇಕು. ಆರೂಢೋದಯ ಲಗ್ನಾಂಶ ಛತ್ರ ಸ್ಪೃಷ್ಟಾಂಗ ಚಂದ್ರಾಧಿಷ್ಠಿತ ಅಂತೇಳಿ ಆರು ವಿಭಾಗ. ಸರ್ವೇಶ್ವರಾಣಾಂ ಧಿಷಣೇಸ್ತಿ ನಿತ್ಯಂ ಸಾನಿಧ್ಯಮಸ್ಮಾ ಧಿಷಣೇನುಕೂಲೇ ಪ್ರಾಯೋನುಕೂಲ ಸಕಲಾಶ್ಚ ದೇವಾಃ ತತ್ರಾದಿಕುಲ್ಯೇ ಸದಿನಾನುಕೂಲಾಃ. ಈ ಆರು ಸಾಮಗ್ರಿಗಳಿಂದ ಅದಾದ ಸಾಮಗ್ರಿಗಳು ಸ್ವರ್ಣಾರೂಢ ರಾಶಿ ಸಿಂಹರಾಶಿಯಿಂದ ಮೊದಲುಗೊಂಡು 12 ರಾಶಿ, ಉದಯ ಲಗ್ನದಿಂದ ಮೇಷದಿಂದ ಮೊದಲುಗೊಂಡು 12 ರಾಶಿ, ಲಗ್ನಾಂಶಕ ರಾಶಿ ಕರ್ಕಟಕದಿಂದ ಮೊದಲುಗೊಂಡು 12 ರಾಶಿ, ಆ ರಾಶಿ ಎಲ್ಲಿದೆ ಅಲ್ಲಿಂದ ಮೊದಲುಗೊಂಡು 12 ರಾಶಿ, ಕೃಷ್ಣಾಂಗ ರಾಶಿ ಮಿಥುನದಿಂದ ಮೊದಲುಗೊಂಡು 12 ರಾಶಿ, ಛತ್ರ ರಾಶಿ ಕುಂಭದಿಂದ ಮೊದಲುಗೊಂಡು 12 ರಾಶಿ, ಚಂದ್ರಾಧಿಷ್ಠಿತ ರಾಶಿ ಮಕರ ಅಲ್ಲಿಂದ ಮೊದಲುಗೊಂಡು 12 ರಾಶಿ, 3, 6, 8, 12 ಹೇಳುವ 4 ರಾಶಿಗಳನ್ನು ಬಿಟ್ಟು ಉಳಿದೆಲ್ಲ ಭಾವಗಳಲ್ಲಿ ಗುರುವಿಗೆ ಇಷ್ಟ ಜಾಗ. ಈ 4 ಜಾಗಗಳು 1, 2, 4, 5, 7, 9, 10, 11 8 ಜಾಗಗಳು ಗುರುವಿಗೆ ಇಷ್ಟ, ಉಳಿದ 3, 6, 8, 12 ಅನಿಷ್ಟ. ದೈವಾನುಕೂಲ ಹೇಳಬೇಕೆಂದ್ರೆ ಗುರು ಇಷ್ಟ ಜಾಗಗಳಲ್ಲಿ ಉದಿಸಿ ಬಂದಿರುತ್ತೆ. ಹಾಗಿದ್ರೆ ಹೇಗಿದೆ ನೋಡಿಬಿಡ್ಬೇಕು. ಪ್ರಧಾನವಾಗಿ ದೈವ ಇದು ಸ್ವರ್ಣಾರೂಢ ರಾಶಿಗೆ ಷಷ್ಠಂ ದ್ವಾದಶ ಪಂಚಮನಯೋ ಆರೂಢ ರಾಶಿಯಿಂದ ಗುರು 6 ಅದು ಒಂದು ಪ್ರತಿಕೂಲ ಸ್ಥಾನ. ಅವತ್ತಿನ ದಿವಸ ಹೇಳಿದಲ್ಲ ಅದೇ ರೀತಿ ಆರೂಢ ಉದಯ ರಾಶಿ ಮೇಷ ಅಲ್ಲಿಂದ ಗುರು 10 ಅದು ಅನುಕೂಲ, ಲಗ್ನಾಂಶಿಕ 7 ಅನುಕೂಲ, ಆರೂಢ ಛತ್ರ ರಾಶಿಗೆ ಕುಂಭದಲ್ಲಿ ಪ್ರತಿಕೂಲ, ಪುಷ್ಟಾಂಗ ರಾಶಿಗೆ ಪ್ರತಿಕೂಲ, ಚಂದ್ರಾಧಿಷ್ಠಿತ ರಾಶಿಗೆ ಅನುಕೂಲ. ಆರೂಢ ನಾಥನಾದ ಆದಿತ್ಯದಿಂದ ಉದಿಸಿದ್ದು, ಆರೂಢ ಉದಯನಾಥನಾದ ಕುಜನಿಂದ 10, ಲಗ್ನಾಂಶಕನಾದ ಚಂದ್ರನಿಂದ ಉದಿಸಿದ್ದು. ಚಂದ್ರ ಆರೂಢೋದಯ ಲಗ್ನಾಂಶ ಛತ್ರ ರಾಶಿಯಿಂದ ಉದಿಸಿದ್ದು, ಉದಿಸಿದ್ದು ಚಂದ್ರಾಧಿಷ್ಠಿತ ರಾಶಿಯಿಂದಲೂ ಉದಿಸಿದ್ದು ಎಲ್ಲ ಕಡೆ. ಅಧಿಪನ್ಯಾಯದಲ್ಲಿ 6, ಇದರಲ್ಲಿ 3, ಪ್ರದೇಶದ ವ್ಯವಸ್ಥೆಯಲ್ಲಿ 0, 7 3 ಪ್ರತಿಕೂಲ 3 ಅನುಕೂಲ, 3 ರೂಪಾಯಿ ಬರ್ಲಿಕ್ಕುಂಟು 3 ರೂಪಾಯಿ ಕೊಡ್ಲಿಕ್ಕುಂಟು, ಉಳಿದರೆಷ್ಟು ಅದು ಒಂದರ ಏನ ಏನು ಶೂನ್ಯ, ಅದೊಂದು ನ್ಯಾಯ. ಮತ್ತೊಂದರಲ್ಲಿ ಕೊಡ್ಲಿಕ್ಕಿದ್ರು ಕೂಡ 3 ಬರ್ಲಿಕ್ಕುಂಟು ಹೇಳೋ ಸಮಾಧಾನ. ಆದರೆ ಶಿಶಿರ ಕನ ಸಮಾಗಮೇ ಕ್ಷಣಾನಾಂ ಸದೃಶ ಫಲಂ ಪ್ರವದಂತೆ ಲಗ್ನಜಾತಂ ಫಲಮಧಿಗಮಿದಂ ಯದತ್ರ ಭಾವಾತ್ ಭವನಭನಾಥ ಗುಣೈರ್ವಿಚಿಂತನೀಯಂ. ಈಗ ದೈವಾನುಕೂಲವನ್ನು ಚಿಂತನೆ ಮಾಡುವಾಗ ಕ್ಷೇತ್ರ ಮತ್ತು ಕ್ಷೇತ್ರದಲ್ಲಿರುವಂತಹ ಶಕ್ತಿ, ಜಾಗ ಮತ್ತು ಜಾಗದಲ್ಲಿ ವಾಸ ಮಾಡುವಂತಹ ವ್ಯಕ್ತಿಗಳು 2 ವಿಭಾಗ. ಇದರಲ್ಲಿ ಜಾಗದ ವ್ಯವಸ್ಥೆಯಲ್ಲಿ ದೈವಾನುಕೂಲ ನೋಡುವಾಗ 0 ಹೇಳುವುದು, 3 ಪ್ರತಿಕೂಲ 3 ಅನುಕೂಲ. ಆದರೆ ಒಂದಿದೆ, ಆ ಪ್ರತಿಕೂಲ ವ್ಯವಸ್ಥೆಗೆ 3 ಏನಿದೆ ಅದಕ್ಕೆ ನಾವು ಪ್ರತಿವಿಧಿಗಳನ್ನು ಕಂಡುಕೊಂಡ್ರೆ ಅನುಕೂಲ ಅನುಕೂಲವಾಗಿಯೇ ಉಳಿತದೆ. ಇನ್ನು ಇಲ್ಲಿರುವಂತಹ ಶಕ್ತಿಗಳು ಜನರು ವ್ಯವಸ್ಥೆಯಲ್ಲಿ ನೋಡುವಾಗ ಏನೋ ಒಂದು ರೀತಿಯ 6 ಕೂಡ ಅನುಕೂಲವಾಗಿ ಕಾಣುತ್ತದೆ. ಆದರೆ ಕ್ಯಾಲ್ಕುಲೇಷನ್ ಅನ್ನುವಂಥ ಕ್ಯಾಲ್ಕುಲಸ್ ಅಂತ ಹೇಳಿ ಒಂದು ಸಿಸ್ಟಮ್ ಇದೆ, ಅದರಲ್ಲಿ 9 ಮೇಲೆ ಎಷ್ಟು ಬರ್ತದೆ, 10 ಬರ್ತದ 0 ಬರ್ತದ ಅಂತ. ಆ ಸಂಪೂರ್ಣತೆ ಹೇಳುದು 0 ಅಂತ ಹೇಳ್ತದ 100 ಅಂತ ಹೇಳ್ತದ ಅಂತೇಳಿ ಏನು ನಾವು ಆಲೋಚನೆ ಮಾಡಬೇಕು ಅಲ್ವೋ. 1, 10 ಬಂದ್ರೆ ಮಾತ್ರ 0 ಬೆಲೆ ಬರುದು. ಈಗ 100 ರೀತಿ ತೋರಿಸ್ತಾ ಉಂಟು, 100 ಬಂದ್ರೆ ಪ್ರಶ್ನೆ ಬೇಡ, ಮೇಲ್ಗಡೆ 0 ತೋರಿಸ್ತದೆ, ಇದು 100 ಕಡೆ ತೋರಿಸ್ತದೆ, 0 ಮತ್ತು 100 ಬೇರೆ ಯಾವುದು ಇಲ್ಲ ಹಾಗೆಲ್ಲ. ಅದೆಂತದ್ದು ನಮಗೆ ಸಾಕಾಗ ಇನ್ನೂ ಒಳ್ಳೆಗಡೆ ಹೋಗಬೇಕಾಗಿತ್ತು ಎಂತದ್ದು ನೋಡೋದು. 84 ರೀತಿಯ ಒಂದು ಅಭಿಪ್ರಾಯವನ್ನು ನಾವು ಹೇಳುವಂತಿದ್ದೇವೆ.
ಸೌಮ್ಯಾನಾಮುದಯಶ್ಚ ದೃಷ್ಟಿರಮರಾಚಾರ್ಯ ಸ್ಥಿತೇ ಸ್ಥೇಪ್ಸಿತೇ ಭಾವೇ ಚಾಭಿಮತೇ ತಥೇತರ ಖಗಾಃ ದೇವಸ್ಯ ತೇನುಗ್ರಹಂ ಬ್ರೂಯುಃ ಪಾಪದೃಗನ್ವಯಾದಭಿಮತಸ್ಥಾನಶ್ಚ ಕೋಪಂ ಸಾಶುಭಭಾವಹೇತುಗಮಿತಂ ತಂಬಾಧಭಾವಂ ಪ್ರಧಾನ 84 ಅವಕಾಶಗಳು 42 ಹೇಳುದು ಗಡಿ ಗಡಿಯಿಂದ ಮೇಲೆ ಬರಬೇಕು ನೋಡುವ ಹೇಗುಂಟು ಅಂತ ಸುಮ್ಯಾನಾಮುದಯ ಇಲ್ಲ ಯಾವುದು ದೋಷ ಯಾವುದು ಸುಮ್ಯಾನಾಮುದಯ ಇಲ್ಲ ದೃಷ್ಟಿ ಇಲ್ಲ ಅಮರಾಚಾರ್ಯ ಸ್ಥಿತಿ ಸ್ಥೇಕ್ಷಿತೆ ಭಾವಿ ಇಲ್ಲ ಅಭಿಮತಿ ತಥೇತಕ ಅಂತ ಹೇಳಿದ್ರೆ ಕೇತು ಶುಕ್ರ ಪೂಜ ರಾಹು ಪಾಪ ದೃಕ್ ಇಲ್ಲ ಅನ್ವಯ ಇಲ್ಲ ಅನಭಿಮತಸ್ಥಾನಷ್ಟ 5 ಗ್ರಹ ಅಲ್ವಾ ಆಗ 8, 6, 14 ಅದೇ 11 ಹಾಗೆ 8, 6, 14 ಆರೂಢೋದಯ ಉದಯ ಅಲ್ಲ ಸೌಮ್ಯಾನಾಮುದಯ ಇಲ್ಲ ದೃಷ್ಟಿ ಇಲ್ಲ ಅಮರಾಚಾರ್ಯ ಸ್ಥಿತಿ ಸ್ಥೇಪ್ಸಿತೆ ಭಾವಿ ತಥೇತರ ಕಗ ಪೂಜಾ ರಾಹು ಶುಕ್ರ ಆದಿತ್ಯ ಚಂದ್ರ ಬುಧ ಗುರು ಶನಿ ಪಾಪದೃಕ್ ಇಲ್ಲ ಅನ್ವಯ ಉಂಟು ಪಾಪದೃಕ್ ಇಲ್ಲಿ ಇಲ್ಲಿಗೆ ಅನ್ವಯ ಉಂಟು ಅನಭಿಮತಸ್ಥಾನಷ್ಟ ಸರ್ವಗ್ರಹ ಕೇದು ಮಾತ್ರ 10, 4 ಅಲ್ಲ ಆರೂಢೋದಯ ಲಗ್ನಾಂಶ ಸೌಮ್ಯಾನಾಮುದಯ ಇಲ್ಲ ದೃಷ್ಟಿ ಉಂಟು ಅಮರಾಚಾರ್ಯ ಸ್ಥಿತೇ ಸ್ಥೇಪ್ಸಿತೆ ಭಾವಿ ಉಂಟು ಅಭಿಮತೆ ಕೇತು ಆದಿತ್ಯ ಚಂದ್ರ ಬುಧ ಗುರು ಶನಿ ಭುಜ ರಾಹು ಪಾಪದೃಕ್ ಇಲ್ಲ ಅನ್ವಯ ಉಂಟಲ್ಲ ಅನ್ವಯ ಇಲ್ಲ ಅನಭಿಮತಸ್ಥಾನಷ್ಟ ಶುಕ್ರ ಮಾತ್ರ ಅಲ್ವಾ ಆರೂಢೋದಯ ಲಗ್ನಾಂಶ ಛತ್ರರಾಶಿಗೆ ಸೌಮ್ಯಾನಾಮುದಯ ದೃಷ್ಟಿ ಅಮರಾಚಾರ್ಯ ಸ್ಥಿತೇ ಸ್ಥೇಪ್ಸಿತೆ ಭಾವಿ ಅಭಿಮತಿ ತಥೇತರ ಕೇತು ಶುಕ್ರ ಪೂಜ ಇಲ್ಲ ಗುರಿಲ್ಲ ರಾಹು ಪಾಪದೃಕ್ ಛತ್ರಕಲ್ಪ ಪಾಪದೃಕ್ ಇಲ್ಲ ಅನ್ವಯ ಇಲ್ಲ ಅನಭಿಮತ ಆದಿತ್ಯ ಪೂಜ ಆದಿತ್ಯ ಚಂದ್ರ ಬುಧ ಗುರು ಶನಿ ಆರೂಢೋದಯ ಲಗ್ನಾಂಶ ಛತ್ರ ಸ್ಪೃಷ್ಟಾಂಗ ಸೌಮ್ಯಾನಾಮುದಯ ಇಲ್ಲ ದೃಷ್ಟಿ ಉಂಟು ಅಮರಾಚಾರ್ಯ ಸ್ಥಿತೇ ಸ್ಥೇಪ್ಸಿತೆ ಭಾವಿ ಅಭಿಮತೆ ತಥೇತರ ಖಗಾಃ ಶುಕ್ರ ಪೂಜ ಪಾಪದೃಕ್ ಇಲ್ಲ ಅನ್ವಯ ಪಾಪದೃಕ್ ಇಲ್ಲ ಅನ್ವಯ ಇಲ್ಲ ಅನಭಿಮತ ಕೇತು ಆದಿತ್ಯ ಚಂದ್ರ ಬುಧ ಗುರು ಶನಿ ರಾಹು ಆಯ್ತಲ್ಲ ಎಷ್ಟು 9 ಇರಲ್ಲ ಆರೂಢೋದಯ ಲಗ್ನಾಂಶ ಛತ್ರ ಸ್ಪೃಷ್ಟಾಂಗ ಚಂದ್ರಾಧಿಷ್ಠಿತ ಚಂದ್ರಾಧಿಷ್ಠಿತ ರಾಶಿ ಅಂತ ಹೇಳಿದ್ರೆ ಸುಮ್ಯಾನಾಮುದಯ ದೃಷ್ಟಿ ಇಲ್ಲ ಆಚಾರ್ಯ ಸ್ಥಿತಿ ಸ್ಥೇಪ್ಸಿತೆ ಭಾವೆ ಉಂಟು ಅಭಿಮತಿ ತಥೇತರ ಆದಿತ್ಯ ಚಂದ್ರ ಬುಧ ಗುರು ಶನಿ ಅಭಿಮತೆ ತಥೇತರಕಾಹ ದೇವಸ್ಥಿತಿ ಅನುಗ್ರಹಂ ಭೂಯು ಕುಜ ಉಂಟು ಕುಜ ಉಂಟು ರಾಹು ಉಂಟು ಕೇತುಂಟು ಪಾಪದೃಕ್ ಪಾಪದೃಕ್ ಇಲ್ಲ ಅನ್ವಯ ಉಂಟು ಅನಭಿಮತಸ್ಥಾನಶ್ಚ ಸರ್ವಗ್ರಹ ಶುಕ್ರ ಮಾತ್ರ ಅಲ್ಲ 11 ಇಲೆಕ್ಷನ್ ಆಯ್ತು ಇನ್ನು ಮತ ಎಣಿಕೆ 84 ಸೀಟ್ ಇರೋದು ಒಟ್ಟು 4, 8, 12, 24, 28, 32, 33, 34, 38 78, 36, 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
84 ಅವಕಾಶ ಇದು ಏನು ಅಂತ ಹೇಳಿದರೆ, ಗ್ರಹಸ್ಥಿತಿಗಳಲ್ಲಿ ಪಾಪಗ್ರಹದ ಫಲ ಬೇರೆ, ಶುಭಗ್ರಹದ ಫಲ ಬೇರೆ. 3, 6, 8, 12 ಹೇಳುವ ನ್ಯಾಯ ಶುಭಗ್ರಹ ಸಾಮಾನ್ಯನ ಷಷ್ಠಂ ದ್ವಾದಶಮಷ್ಟಮಂಚಮನಜೋ ಭಾವಾನುನಿಷ್ಠಾನ್ವಿಧಿ ನ್ಯಾಯಗಳಲ್ಲೆಲ್ಲ ಬರುವಾಗ ದುಸ್ಥಭಾವಗಳು 4, ಇಷ್ಟಭಾವಗಳು 8. ಇನ್ನು 2 ಮೆಟ್ಟಿಲು ಒಳಗಡೆ ಹೋದಾಗ ಪಾಪಗ್ರಹಗಳಿಗೆ ವಿಪರೀತ, ಸೌಮ್ಯಗ್ರಹಗಳಿಗೆ ಈ ಫಲ. ಅದರ ಅರ್ಥ ಸೌಮ್ಯಗ್ರಹಗಳು 8 ಭಾವಗಳಲ್ಲಿ ಬಂದರೆ ಅದು ಅನಿಷ್ಟ ಅಲ್ಲ, ಶುಭಗ್ರಹಗಳು ಅನಿಷ್ಟ ಭಾವಗಳಲ್ಲಿ ಬರುವ ಹಾಗೆ ಪಾಪಗ್ರಹಗಳಿಗೆ ವಿಪರೀತ. 7 ಕುಜನಿದ್ರೆ ಅದು ಅನಿಷ್ಟ, 3 ಕುಜನಿದ್ರೆ ಅದು ಇಷ್ಟ, 6 ಕುಜನಿದ್ರೆ ಇಷ್ಟ. ಅದರರ್ಥ ಸಮಗ್ರವಾಗಿ ಎರಡೂ ಒಂದೇ ಗ್ರಹ ಚಕ್ರದಲ್ಲಿರುವ ಕಾರಣ ದೈವಾನುಕೂಲ ಪ್ರಕರಣ ಅಂತ ಹೇಳಿ ಬರುವಾಗ ಇದೆಲ್ಲ ಸಮಗ್ರವಾಗಿ ಚಿಂತನೆ ಮಾಡಬೇಕು ಹೇಳುವಾಗ ಆ ಒಂದು ನ್ಯಾಯದಲ್ಲಿ ಎಲ್ಲಕ್ಕೊಂದೊಂದು ಅವಕಾಶಗಳನ್ನು ಕಲ್ಪಿಸಿಕೊಂಡು ಬಂದಾಗ ದೈವಾನುಕೂಲ ಯಾವ ರೀತಿ 84 ವಿಧವಾಗಿ ನಾವು ಅದನ್ನು ಚಿಂತನೆ ಮಾಡುವಾಗ 48 ಪಕ್ಷ ನಮ್ಮ ಪರವಾಗಿ ಇದೆ. ಸರ್ಕಾರ ಮಾಡಬಹುದು, ಆದರೆ ಅತ್ಯಂತ ಕಠಿಣವಾದ 38 ವಿಭಾಗ ಬೇರೆ ಇದೆ. 36 ಇದ್ದವರಿಗೆ ಒಂದು 5, 6, 7 ಜನ ಸಿಕ್ಕಿದ್ರೆ ಆಚವರು ತಕ್ಕಡಿ ಮೇಲೆ ಹೋದಿತ್ತು, ಈಚವರು ತಕ್ಕಡಿ ಕೆಳಗೆ ಬಂದಿತ್ತು. ಆ ವ್ಯವಸ್ಥೆಯಲ್ಲಿರುವಾಗ ಈ 36, 48 ಯಾಕೆ ಹೀಗೆ ಮಾರ್ತಂಡೋದಯ ದೃಷ್ಟಿ ಕೇಂದ್ರ ಕದಯ ಸಿಂಹಸ್ಯ ಲಗ್ನ ಸ್ಥಿತಿ ಶಂಭೋಸ್ತನ್ನಿಧಿ ಸೂಚಕ ಶಿಶಿರ ಗೋಷ್ಠೈತೇ ಕುಳೀರಾಜಯ ವರ್ಗಾಜಾಸ್ತು ಕುಜಾಲಯೋದ ಜಗತೆ ಸ್ಕಂದಸ್ಯ ಕಾಳ್ಯಾಸ್ತಥಾ ಸರ್ವೇಶ್ವರಾಣಾಂ ಗುರು. ಇದು ಇದು ತಣ್ಣೀರಿನ ಇದು ಸರ್ಪತ್ತದು ತಣ್ಣೀರಿಂದ ಗಂಟ್ಲು ಆಗಿಂದ ಹಿಡಿತಾ ಉಂಟು. ಓಜರಾಶಿ ಶುಶುಭಕ್ಷಕಃ ಕುಜೋ ಮೇಷಕಃ ಸುರಗುರುರ್ಗುಹೋ ಭವೇತ್ ಏವಮಾದಿಮದೃಗಾಣಗೋರವಿಃ ಕೋಣರಾಶಿ ಶುಷಡಾನನಃ ಸದಾ. ಪ್ರಧಾನವಾದಂತಹ ದೇವಕಾರಕನಾದ ಗ್ರಹ ಕುಜ, ಆದರೆ ಲಗ್ನರಾಶಿ ಸ್ವಯಂ ಪ್ರಷ್ಟ. ಆ ನ್ಯಾಯ ಕೂಡ ನೋಡ್ರೆ, ಒಂದಲ್ಲಿ ಸ್ವರ್ಣಾರೂಢ ರಾಶಿಗೆ ಅಲ್ಲ, ಲಗ್ನ ರಾಶಿ ಸ್ವಯಂ ಪ್ರಷ್ಟಾಳಿ ಆದಪ್ಪಗ ಅದರ ಅಧಿಪತಿ ಆದಿತ್ಯ ಅಲ್ಲ, ಹಾ ಅಲ್ವಾ. ಅದರ ಅರ್ಥ ಎಂತದ, ಆರೂಢ ಪತಿಯಾಗಿರುವಂತಹ ಆದಿತ್ಯನು ಸುಬ್ರಹ್ಮಣ್ಯ ದುಸ್ಥೇ ಲಗ್ನ ಪತೌ ನಿರೋಧನ ಉಪೈತಿ. ಇದೊಂದು ಪ್ರಶ್ನೆ, ದೈವಾನುಕೂಲ ಸ್ವಲ್ಪ ಕಮ್ಮಿ ಇರುವಂತಹ ಪ್ರಶ್ನೆ ಇದು. ಗೋಚರದಲ್ಲಿ ದೈವಾನುಕೂಲ ಸ್ವಲ್ಪ ಕಮ್ಮಿ ಮಾಷೆ, 6 ಗುರು ಬಂದ ಕಾರಣ ಅದೇ ಭಾವದಲ್ಲಿ ಪಂಚಗ್ರಹಗಳ ವ್ಯವಸ್ಥೆಯು ಉಳಿಗೆ ಭವನಾಧಿಪತಿಯಾದ ಗುರು, ಅಷ್ಟಮಾಧಿಪತಿಯಾದ ಗುರುವು, ಷಷ್ಟಪತಿಯಾದ ಶನಿಯು ಎಲ್ಲ ಸೇರಿಕೊಂಡಿರಬೇಕಿದ್ರೆ ಪ್ರಥಮ ಗೋಚರ ಫಲ ಏನು ಹೇಳ್ತದೆ ಅಂತ ಹೇಳಿದರೆ ಇದೊಂದು ಯುದ್ಧರಂಗದ ವ್ಯವಸ್ಥೆ, ರಣರಂಗದ ವ್ಯವಸ್ಥೆ. ಯಾಕೆ ಹೀಗೆ, ಒಂದು ಯುದ್ಧ ಅಂತ ಹೇಳುವಾಗ ಅದರಲ್ಲಿಯೂ ಕೂಡ ಶಾಪ ಕೋಪ ದುರಿತಗಳನ್ನೇ ಚಿಂತನೆ ಮಾಡುವಂಥದ್ದಾಗ್ತದೆ. ಯಾಕೆ, ಈ ದೈವಾನುಕೂಲ ಅತ್ಯಂತ ಕಡಿಮೆ ಹೇಳುವಾಗ 6 ಭಾವ ಹೇಳುದು ಶುಭಗ್ರಹಕ್ಕೆ ಅಶತ್ರು ಒಳ್ಳೆಯ ಭಾವ ಅಲ್ಲ, ಆದರೂ ಕೂಡ ಮನುಷ್ಯ ಜಾತಕ ಪ್ರಕರಣದಲ್ಲಿ ಅಶತ್ರು ಅಜಾತ ಶತ್ರು ಹೇಳುವಂತಹ ಫಲವನ್ನು ಕೊಡಬೇಕಾದ ವ್ಯವಸ್ಥೆ. ಆದರೆ ದೈವಾನುಕೂಲ ಪ್ರಕರಣದಲ್ಲಿ ಆ ಫಲ ಅಲ್ಲ, ದೈವಾನುಕೂಲ ಗುರು ಮಗುಚಿರುವಂತಹ ರಾಶಿ. ಆರೂಢಪತಿಯೇ ಹೋಗಿ ಆ ಭಾವಕ್ಕೆ ಸಂಪೂರ್ಣವಾಗಿ ಒಂದು ಅಧೋಮುಖ ಪರಿಸ್ಥಿತಿಯನ್ನು ಕೊಟ್ಟಿದೆ. ಆರೂಢ ರಾಶಿಯು ಕೂಡ ತಿರ್ಯಂಗುಖ ರಾಶಿಯವಾಗಿ ಬಂದಿದೆ, ಆರೂಢ ಊರ್ಧ್ವಮುಖ ರಾಶಿಯು ಬರಲಿಲ್ಲ. ಯದ್ಯಾ ಊರ್ಧ್ವಾಸ್ಯೇ ತನುಗೇ ಪ್ರಸಾದ ಗತಿ ಕಾರ್ಯಾರಂಭಿಣಾಂ ಪುಚ್ಛತಾಂ ಉನ್ನತ್ಯಂ ಮಹದರ್ಥ ಪೌರುಷ ಯಶಸ್ಥಾನಾಧಿಕಾನಾಂ ಭವೇತ್. ಯದ್ಯಾರೂಢಮಧೋಮುಖಂ ಭಮಖಿಲೈಃ ಹ್ರಿಯೇತ ವಿತ್ತಾದಿಭಿಃ
ಅದರಲ್ಲಿಯೂ ಕೂಡ ಸಾಕ್ಷಾತ್ ಲಗ್ನಕ್ಕೆ ಒಂದು ಗುಳಿಗನ ದೃಷ್ಟಿ ಹೇಳುದು. ವಿಶೇಕ್ಷಣೋ ವಂಶ ವಿದೂಷಣಶ್ಚ ಕಳತ್ರಹಂತ ಮದಗೇತಿ ಗಾವ. ಗುಳಿಗ ಭವನಾಧಿಪತಿಯ ಶನಿ ಆರೂಢಪತಿಗೆ ಯೋಗವು ಒಟ್ಟಿನಲ್ಲಿ ಮಾ ಈ ಸಿಂಹರಾಶಿಯ ವ್ಯವಸ್ಥೆಗೆ ಸಂಪೂರ್ಣವಾದ ಗುಳಿಗನ ಸ್ಪರ್ಶ ಅಂತ ಹೇಳಿ ಬರುವಾಗ ಏನು ಒಂದು ಅತ್ಯಂತ ಪ್ರಧಾನವಾಗಿ ಶಾಪಕೋಪಗಳನ್ನೇ ಹೆಚ್ಚು ಚಿಂತನೆ ಮಾಡಬೇಕು ಹೇಳ್ತದಲ್ಲ. ರಂಧ್ರೇಶ ಷಷ್ಟ ಸಂಬಂಧೇ ಶಾಪಾದ್ಯ ಪ್ರಬಲಾಶ್ಚತೆ ಅದೃಷ್ಟ ಹೇತು ಜಾಜ್ಞೇಯಾರ್ ಬಾಧಕ ಗ್ರಹ ಸಂಭವ. ಆ ಪ್ರಕರಣಗಳ ಚಿಂತನೆ ಹೋಗುವಾಗ ಕೇವಲ ದೇವಾಲಯದ ಒಂದು ಔನ್ನತ್ಯ ಹೇಳುವಾಗ ಸರ್ವ ದಿಶೆಗಳಿಂದಲೂ ಔನ್ನತ್ಯಕ್ಕೆ ಬಂದಿರಬೇಕು. ಬರಬೇಕು ಹೇಳುವ ಸಂಕಲ್ಪ ನಮಗಿಲ್ಲ. ಆ ಬರಬೇಕು ಹೇಳುವ ಸಂಕಲ್ಪ ಇರುವಾಗ ಕಾಯಾವಾಚ ಮನಸ ಈ ಕ್ಷೇತ್ರ ಕ್ಷೇತ್ರ ಪರಿಸರ ಕ್ಷೇತ್ರ ಸಂಬಂಧಪಟ್ಟವರಲ್ಲಿರುವಂತಹ ಸರ್ವ ಅಖಿಲವಾದಂತಹ ದುರಿತಗಳು ನಿವಾರಣೆ ಆಗಬೇಕು. ಅದರ ಲಕ್ಷಣ ಆಗ್ತದೆ, ಅತ್ಯಂತ ಶಾಪವನ್ನು ಸೂಚಿಸುತ್ತದೆ ಆರೂಢಪತಿಯ ಯೋಗವರೇ ಶಾಪಭಾವದಲ್ಲಿ ಪಾದ ಸ್ಥಾನದಲ್ಲಿ ಬಾಧಕ ಸ್ಥಾನಗೇ ಸೂರ್ಯೇ ಶೈವಭೂತಾದಿ ಪೀಡನಂ ಚಂದ್ರೇ ದುರ್ಗಾಕೃತಂ ಲೋಕಂ ಧರ್ಮದೈವ ಕೃತಂಗನಂ ಭೂಮೇ ಸ್ಕಂದಕೃತಂ ಲೋಕಂ ಲಗ್ನಸ್ಥೇಷು ಸಸತ್ಸು ಇನಾದಿಷು ವದೇ ತದ್ದೇವತಾನುಗ್ರಹಂ ಬಾಧಕಾಲಯಗತೇ ಧರ್ಮಾಧಿಪೇ ಪ್ರಾಚಿರಂ ಯತ್ಕಿಂಚಿತ್ ಸಮುಪಾಸ್ಯ ಪರಮ. ಎಲ್ಲ ಇದನ್ನು ಎಂತ ಹೇಳ್ತದೆ ಇದು ಧರ್ಮದೈವದ ಬಾಧೆಯನ್ನು ಬಹಳ ವ್ಯಕ್ತವಾಗಿ ಚಿಂತನೆ ಮಾಡಬೇಕಾದ ಹಿಂದೆ ಉಪಾಸನೆ ಮಾಡಿಬಿಟ್ಟಂತ ವ್ಯವಸ್ಥೆ. ಈ ಸುಬ್ರಹ್ಮಣ್ಯ ಹೇಳುವ ದೇವರು ಇದು ನಿಮಗೊಂದು ಭೂಮಿ ಸಂಬಂಧದಲ್ಲಿ ಸಿಕ್ಕಿದ್ದು ಮಾತ್ರ. ಇದು ನಾಲ್ಕನೇ ಭಾವಾಧಿಪತಿಯಾದ ಸತ್ವಂ ಭೂ ಫಲಿತಂ ನಾಲ್ಕನೇ ಭಾವಾಧಿಪತಿಯೇ ಆಗಿದೆ. ಇದಕ್ಕಿಂತ ಮೊದಲು ಅದು ಇದೊಂದು ರಾಜ ವ್ಯವಸ್ಥೆಗೆ ಸಂಬಂಧಪಟ್ಟ ದೇವರಲ್ಲಿ. ಇದಕ್ಕೆ ರಾಜ ವ್ಯವಸ್ಥೆ ಮಾತ್ರ ಅಲ್ಲ, ಈ ದೇವರ ಇರಲಿಲ್ಲ. ಇದೊಂದು ರಾಜ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಒಂದು ದೇವಾಲಯ ಅಂತ ಹೇಳಿ ನಾಗಂಪಾಡಿಯಲ್ಲಿ ಪ್ರಶ್ನೆ ಇದೆ. ಅದರಿಂದ ದೇವರು ಇಲ್ಲಿಗೆ ನನ್ನ ಪ್ರಕರಣ ಇದೆ ಅಂತ ಹೇಳಿದ್ರೆ, ಈ ದೇವಾಲಯ ಅಂತ ಹೇಳುದು ಸ್ಥಾನ ಮೃಗೇಂದ್ರಸ್ಯ ತುಂಗದೇಶಿ ಓ ಕ್ಷೇತ್ರ ದೇವ ದ್ವಿಜವಾಸ ಭೂಮಿ ದೇವಾಲಯಾಶ್ವದ್ವಿಪ ಮಂದಿರಾಬ್ಧಿ ಕ್ಷೇತ್ರೇಶು ವಾಸೋ ವನಿತ. ಈ ಕುಜನಿಗೆ ಆರೂಢಪತಿಯಾದ ಆದಿತ್ಯನಿಗೆ ವರ್ಗೋತ್ತಮ ಅಂಶಕ ಸ್ಥಿತಿ ಎಲ್ಲ ಇರಬೇಕಿದ್ರೆ ಅದೇ ಆದಿತ್ಯನ ಆ ವ್ಯವಸ್ಥೆಯ ಸ್ವರೂಪ ಎಂಥದಲ್ಲಿ ಆದಿತ್ಯ ಆದಿಯಲ್ಲಿರುವುದಲ್ವ. ಶಸ್ತಾಪಿಶಾಚೋ ಮೃಗಜಾ ಪ್ರಧಾನ ಕಿರಾತಮೂರ್ತಿಷ್ಟ ಶನಿರ್ಗ್ರಹಸ್ಥ ರೋಮಚಿತೋಮಕರೋಪಮದಂಷ್ಟ್ರಸ್ಸೂಕರಕಾಯ ಸಮಾನ ಶರೀರ ರುದ್ರಕಜಾಲಕ ಬಂಧನಧಾರಿ ರುದ್ರ ಮುಖೋ ಮಕರೇ ಪ್ರಥಮಸ್ಯ. ಈಗ ಈಗ ಹಾಗೆ ಅಂತ ಹೇಳಿದ್ರೆ ನಿಮ್ಮ ಉಪಾಸನಾ ದೇವರು ಹೇಳಿದ್ರೆ ಇದಲ್ಲದೆ ಬೇರೆ ಯಾವುದೋ ಒಂದು ಉಪಾಸನಾ ವ್ಯವಸ್ಥೆ ಇದಕ್ಕೆ ಸಂಬಂಧಪಟ್ಟದ್ದು ಅಲ್ಲ, ಜಾಗದಲ್ಲಿ ಸಿಕ್ಕಿತ್ತು. ಇದೊಂದು ರಾಜ ವ್ಯವಸ್ಥೆಗೆ ಸಂಬಂಧಪಟ್ಟ ದೇವರು ಅಂತ ಹೇಳಿ ಈ ದೇವಸ್ಥಾನ ಆಗಿದೆ ಶಬ್ದ.
ಟಿಪ್ಪು ಸುಲ್ತಾನ ಕಾಲದಲ್ಲಿ ದಕ್ಷಿಣ ದೇವಸ್ಥಾನಗಳನ್ನೆಲ್ಲ ಗುರಿ ಮಾಡಿದ್ದಾನೆ. ಆಮ್ ಗ್ರೇಟೆಸ್ಟ್ ಇಕ್ನಾಸ್ಟ್ ಆಫ್ ದಿ ಇಸ್ಲಾಮಿಕ್ ವರ್ಲ್ಡ್ ಅಂದ್ರೆ ಇಸ್ಲಾಮಿಕ್ ಜಗತ್ತಿನ ಅತಿ ದೊಡ್ಡ ವಿಗ್ರಹ ಬಂದಾಗ ನಾನು ಅದರಲ್ಲಿ ಇದು ಸೇರ್ತದ? ಹೌದು, ಅಂದ್ರೆ ಇದೆಲ್ಲ ಅದರಲ್ಲಿ ಸೇರಿದ್ದೆ. ದಕ್ಷಿಣ ಹೆಚ್ಚಿನ ದೇವಸ್ಥಾನ ಇದು ರುಡಿಯಾದ ಇದೆಲ್ಲ ಮೊದಲು ಒಳ್ಳೆ ವ್ಯವಸ್ಥೆಯಲ್ಲಿ ಇದ್ದದಂತೆ ಕಟ್ಟಿನಲ್ಲಿ ಕೆಲಸ ಮಾಡುವಾಗ. ಆಗಿರುವಾಗ ನಾನು ಹೇಳ್ತೇನೆ, ನಾನು ಅಷ್ಟೇ ಪ್ರಕರಣ ಮುಂದೆ ಬರ್ಲಿಕ್ಕೆ ಉಂಟು. ಆಗಿರುವಾಗ ಇದರ ಬಿಂಬ ಇಲ್ಲಿ ಮತ್ತೆ ಪರಿವರ್ತನೆ ಆಗಿದೆ. ಬಿಂಬವನ್ನು ಅಲ್ಲೊಂದು ಗುರುಮೇಸ್ ಅದನ್ನೀಗ ನಾವು ಕೆರೆಗೆ ಸೇರಿಸಿದ್ದೇವೆ. ಅದು ಬಹಳ ವಿಚಿತ್ರವಾಗಿತ್ತು. ಮೇಲೆ ಒಂದು ಕೊಪ್ಪರಿ ಎಷ್ಟು ದೊಡ್ಡದು, ಒಳಗೆ ಸುಮಾರು ಒಳಗೆ ಹೋಗ್ಬೇಕಾದ್ರೆ ಇಷ್ಟೇ ಹೇಳಿ ಆ ಗುರುಮೆಯಲ್ಲಿ ಹಾಕಿದ್ರಿಂದ ಬರ್ತ ನಾವು ಕೇಳಿದ್ದು. ಅಲ್ಲಿಂದ ಶುಭ್ರತೀರ್ಥದಿಂದ ಈ ಪ್ರತಿಮೆ ಸಿಕ್ಕಿ ಅದನ್ನು ಪ್ರತಿಷ್ಠೆ ಮಾಡಿದ್ದು. ಮೊದಲು ಇರಲಿಲ್ಲ ಬಹುಶಃ ಆಗಿನ ಬ್ರಾಹ್ಮಣರು ಈಗ ಬಳಿ ಎಬ್ಬಿಸುವುದು ಬೇಡ ಅಂತ ಹೇಳ್ಕೊಂಡೋಗಿ ಆ ಬಾವಿಯಲ್ಲಿ ಹಾಕಿದ್ದು ಅಂತ ನಾನು ಊಹಿಸುವುದು. ಈಗ ನಾನು ಕೇಳುದಾದ್ರೆ ಈ ಇಲ್ಲಿ ದೇವಾಲಯ ಸ್ಥಾನನಾಥನಾದ ಶುಕ್ರ ಯುದ್ಧ ರಾಶಿಯಲ್ಲಿಯೂ, ಪ್ರಧಾನವಾಗಿ ಆರೂಢನಾಥನೇ ಮಕರ ರಾಶಿಯಲ್ಲಿ ಎಲ್ಲೊಂದು ಅಷ್ಟಮ ಪರಿವರ್ತನಾ ವ್ಯವಸ್ಥೆ ಅಷ್ಟಮಾಧಿಪತಿಯೊಟ್ಟಿಗೂ ಅಷ್ಟಮಾಧಿಪತಿ ನೀಚಸ್ಥನಾದಾಗ ಗುರು ವಿಪರೀತ ಫಲದಲ್ಲಿ ಏನು ಕಮ್ಮಿ ಇಲ್ಲ, ಸಾಕ್ಷಾತ್ ಪಾಪ ವ್ಯವಸ್ಥೆ ಬರ್ತದೆ ಗುರುವಿಗೆ. ನೀಚಸ್ಥನಾದಾಗ ಫಲ ಇಲ್ಲ ಅಂತ ಅರ್ಥ ಅಲ್ಲ, ಫಲ ಉಂಟು ವಿಪರೀತ ಅಂತ. ಅಂತಹ ವಿಪರೀತ ಫಲವನ್ನೆಲ್ಲ ಕೊಡಬೇಕಿದ್ರೆ ಈ ಬಿಂಬದಲ್ಲಿ ಪರಿವರ್ತನೆ ಬಂದಿರಲಿಲ್ಲಲ್ಲ. ಅಲ್ಲ ತುಂಡು ಅಲ್ಲ ಮಹರ್ಷಿ, ಈ ಪಂಚಮಾಧಿಪತಿಯಾದಂತಹ ಗುರು ಲಗ್ನಾತ್ ಪಂಚಮ ಲಗ್ನರಂಧ್ರಮದಯ ಸ್ವನ್ಯೋನ್ಯ ಸಂಬಂಧಿನೌ ಬಿಂಬಸ್ಯಾಮಿ ತಚೇತಸ ಪ್ರತಿದಿನ ಸಾನ್ನಿಧ್ಯ ಪೂರ್ಣ ಸ್ಥಿತಿ. ಲಗ್ನಪತಿ ಪಂಚಮಷ್ಟಮಾಧಿಪತಿಗಳು ಮಕರ ರಾಶಿಯಲ್ಲಿ ಹೋಗಿರಬೇಕಿದ್ರೆ ಈಗ ದೇವಾಲಯ ಇದಾದ್ರೂ ಕೂಡ ಇದರ ಉತ್ತರಾಶ್ರಯ ದಿಕ್ಕಿನಲ್ಲಿ ಒಂದು ಕೆರೆ ಏನಾದರೂ ಉಂಟೋ? ಅದು ಪಶ್ಚಿಮ ಅಲ್ವಾ, ಅದು ದಕ್ಷಿಣ ಅಲ್ವಾ? ನನಗೆ ಉತ್ತರ ದಿಕ್ಕು ಬೇಕಾದ್ರೆ ವಿದ್ಯಾದೃಶ್ಯಾರ್ಧಮಸ್ತಾನ ಇದರ ಉತ್ತರಾಶ್ರಯ ದಿಕ್ಕಿನಲ್ಲಿ ಒಂದು ಜಲ ನದಿ ಮುಖ ಅರಣ್ಯ ನಿಷಾದ ವಾಸ. ಉತ್ತರ ದಿಕ್ಕಿಗೆ ಸಂಬಂಧ, ಉತ್ತರ ದಿಕ್ಕಿಗೆ ಅದರಲ್ಲಿ ಸ್ವಲ್ಪ ಮುಂದೆ ಏನಾದ್ರು ಒಂದು ಸ್ವಲ್ಪ ಹೊಂಡದಾಗಿರೋ ಜಾಗ ಉಂಟ? ಈ ಎಲ್ಲ ಪ್ರಾನಿಧ್ಯಪದಿಯು ಅಷ್ಟಮಾದೇವತೆ ಲಗ್ನ ಎಲ್ಲ ಯೋಗ ಆ ರಾಶಿ ಯಾಕೆ? ಈಗ ಈಗ ದೇವರ ಎದುರಿಯಲ್ಲಿ ಒಂದು ನೀರು ಹೊಂಡ ಇತ್ತು, ಆ ತೋಡಿಗೆ ಈಗ ನಾವು ಹಾಕಿದ್ದಕ್ಕೆ ಆ ತೋಡನ್ನು ಆಚೆ ಹಾಕಿದ್ದೇವೆ. ಒಂದು ಏನೋ ಒಂದು ಜಲ ಸಂಬಂಧಪಟ್ಟಂತಹ ಈಗ ನಾದಂಬರ ಕಾಣ್ತಾ ಇಲ್ವಾ? ನಾದಂಬರ ಅಲ್ಲೇ ಬರೆ ಆಗಿ ಅದು ಅಲ್ಲಿ ಒಂದು ಹೊಂಡ ಇತ್ತು. ಅದೇನ್ ತೊಂಡ ನೋಡಿ, ಅದೇನ್ ತೊಂಡ ಬರೀ ನೀರು ನಾವು ಸ್ನಾನ ಮಾಡ್ತಿದ್ದೇವೆ. ಅಲ್ಲಿ ಈ ಮಕ್ಕಳು ತುಂಬಾ ಗುಳಿಗೆ ಮೂಡಾಗ್ಲಿಕ್ಕಿಲ್ಲ. ನಮಗೆ ನಮಗೆ ಮಕರ ರಾಶಿ ದಿಕ್ಕು ಅಂತ ಹೇಳಿದ್ರೆ ಈ ಪ್ರದೇಶ ಈ ಸ್ವಲ್ಪ ಹತ್ತಲಾಗಿ ಹೋದ್ರೆ ಈಶಾನ್ಯ ಅಂದ್ರೆ ಸ್ವಲ್ಪ ಇತ್ತಲಾಗಿ ಈಶಾನ್ಯ. ಮಕರ ರಾಶಿ ಹೇಳುವಾಗ ಮಂದರ್ಕ್ಷಾಂಶೇ ಶಶಿನಿ ಮುಖೆ ಮಂದ ದೃಷ್ಟೆ ಅಭ್ಯಗೇವ ಈಶಾನ್ಯದಲ್ಲಿ ಕೂಡ ಒಂದು ಸಾಮಾನ್ಯ ಬೆಳಿತ್ತೆ ಆಗಷ್ಟು ದೊಡ್ಡ ಹಣ್ಣ ಅಲ್ಲಿ ಷಷ್ಟ ದುಸ್ಥೇ ಲಗ್ನಪತೌ ನಿರೋಧನ ಉಪೈತಿ ಅಜ್ಞಾತವಾ ಸಂಭಯಂ ಆಗಿರೋ ಮತ್ತೆ ಪೀಠವನ್ನು ಮತ್ತೆ ಮಾಡಿಟ್ಟದ್ದ ಗೊತ್ತಿಲ್ಲ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಇರ್ತಾರೆ. ಅದು ಒಂದು ದಿವಸ ಹೋಗಿ ನೋಡುವಾಗ ಬರೆಯ ಎಲ್ಲ ಗೆದ್ದದೆ ಏನಿಲ್ಲ. ಅದು ಇದು ಎಂತ ಹೇಳ್ತೇನೆ, ಮಕರ ರಾಶಿಯಲ್ಲಿ ಅದೇ ಸಂಪೂರ್ಣ ಮಕರ ರಾಶಿಗೊಂದು ಪ್ರತ್ಯೇಕತೆ ಇಪ್ಪಗ ಈ ಪ್ರಧಾನ ದೇವಾಲಯಕ್ಕೆ ಸಂಬಂಧಪಟ್ಟ ನಾಲ್ಕನೇ ಭಾವಾಧಿಪತಿಯು ಓಜರಾಶಿ ಲಂಶಕ ಓಜರಾಶಿ ಸ್ಥಿತಿ ಎಲ್ಲ ಇಪ್ಪಗ
ಇರುವಾಗ ಒಂದು ಕುಜನ ವ್ಯವಸ್ಥೆ ಅಂತದ್ದು ನಾಲ್ಕನೇ ಭಾವಾಧಿಪತಿಯಾಗಿ ಒಟ್ಟು ಈ ದೇವಾಲಯ ಸಂಬಂಧಪಟ್ಟಾಗ ಒಟ್ಟು 5 ದೇವತೆಗಳುಂಟು ಇಲ್ಲಿ. ಹೌದು, ಗಣಪತಿ, ವೀರಭದ್ರ, ಸಾನಿಧ್ಯ ಕ್ಷೇತ್ರ ಬಿಂಬಾಣಿ ತ್ರೀಣಿ ಲಗ್ನೇನ ಚಿಂತಯೇತ್ ಸ್ಥಾನ ಮೃಗೇಂದ್ರ ತೀಕ್ಷ್ಣ ಸ್ಥೀಲ ಸ್ಥೂಲ ನಿರ್ವಿಶಾಲ ವದನ ಲಿಂಗೇಕ್ಷಣೋಲ್ಪಾತ್ಮಜ ಸ್ತ್ರೀ ದ್ವೇಷೀ ಪ್ರಿಯಮಾಂಸ ಕಾನನನಗ ಕುಪ್ಯತ್ಯಕಾರೀಚಿರಂ. ಈ ದೇವತೆಗೆ ಸಂಬಂಧಪಟ್ಟಾಗ ಒಂದು ಕಾರ್ಯಸ್ಥ ಹೇಳುವಂತಹ ವ್ಯವಸ್ಥೆಯಲ್ಲಿರೋ ಪ್ರಧಾನವಾದ ಇನ್ನೊಂದು ದೇವತೆ ಉಂಟಲ್ಲ ಎಲ್ಲಿ? ಉತ್ತರಾಶ್ರಯವೋ ಎಲ್ಲಿ? ನಿಮ್ಗೆ ಅದೇ ಬೇಕಾದಿದ್ದೀನಿ. ಆ ರಕ್ತೇಶ್ವರಿ ಅನ್ನೋದೇ ವ್ಯವಸ್ಥೆ ಅಂತದ್ದು, ರಕ್ತೇಶ್ವರಿ ಮಾತ್ರವೇ ಇರುವುದಲ್ಲಿ ಅಲ್ಲಿ ಒಂದು ನೀರಿನ ಆಶ್ರಯ ಉಂಟೋ? ರೋಮತಿತೋ ಮಕರೋಪ ಮದಂಷ್ಟ್ರ ಅಂತ ಒಂದುಕೊಂದು ನಲ್ಪ ಅಲ್ಲದೆ ಧೂಮಾವತಿ ಬೇರೆ ಉಂಟ ಉಂಟು, ಮತ್ತೆ ರಕ್ತೇಶ್ವರ ಆ ಕಡೆಗೆ. ಈ ಭೂಮಿಗೆ ದೇವಾಲಯ ಇದ್ರೂ ಕೂಡ ಈ ಭೂಮಿಗೆ ಸಂಬಂಧಪಟ್ಟ ಹಾಗೆ ಸಕಲ ಕಾರ್ಯಗಳನ್ನು ನಡೆಸಿಕೊಂಡು ಬರುವಂತ ದೈವಗಳದಲ್ವೋ ಅಲ್ವೋ? ಆ ರೀತಿಯ ಚರಿತ್ರೆ ಏನಾದ್ರೂ ಉಂಟೋ? ಅಲ್ಲಿ ಒಟ್ಟು 5 ಭೂತಗಳುಂಟೋ? ಅದು ಅದಿಲ್ಲ, ಒಂದುಕೊಂದು ಅಲ್ಪ ಅಂತ ಹೇಳಿದ್ರೆ ಮೂವತ್ತು, ಅದು ಒಂದು ಸಕಲವಾಗಿ ಒಂದು ಧೂಮಾವತಿ, ನಾಲ್ಕು ಇನ್ನೊಂದು ಬೇಡುವ ಹುಳಿಗ ರಕ್ತೇಶ್ವರಿ ಧೂಮಾವತಿ ಒಂದುಕೊಂದು ಅಲ್ಪ ನಾಲ್ಕೇ ಆಯ್ತಷ್ಟೇ. ಆದಿತ್ಯ ಬುಧ ಚಂದ್ರ ಈ ಆ ಪ್ರದೇಶದಲ್ಲಿಯೇ ಒಂದು ಮಂದಿ ಉಳಿಯವನಾಧಿಪತಿ ಸೇರಿಕೊಂಡು ಉಂಟಲ್ಲ, ಅದರ ಹತ್ತಿರ ಒಂದು ಜಲಾಶಯ ಇರುವಂತಹ ಇದು ಯಾವುದು? ಅಲ್ಲಿ ತೋಡು ನದಿ ಮುಖ ಅರಣ್ಯ ನಿಶ ಆ ತೋಡಿರುವುದು ಮಕರೇ ಪೂರ್ವ ಭಾಗೇತು ಕಾನನಾಂತರಮೇವ ಚ ಮಕರಸ್ಯಾಪರಾರ್ಧಂ ಚ ನಿನ್ನಗಾ ಸಾಗರೋಥವ ಮಕರೇ ಪೂರ್ವ ಭಾಗೇತು ಕಾನನಾಂತರಮೇವ ಚ ಮಕರಸ್ಯಾಪರಾರ್ಧಂ ಚ ತೋಡು ಅದರ ಆಗ್ನೇಯ ಮತ್ತು ಧನುರಾಜ್ ಈಗ ಓರೆ ಹರಿಯುವುದಲ್ವ ಈ ಗೆರೆ ಅದೇ ಹೇಳುತ್ತೆ ಅಂತ. ಚಕ್ರಸ್ಥೆ ಎತ್ತರ ಆಗ ಯಾವ ಒಂದು ರೀತಿಯಲ್ಲಿ ತಕೊಳ್ಬಹುದಲ್ಲ. ಅದರಲ್ಲಿ ಧೂಮಾವತಿ ವ್ಯವಸ್ಥೆಗಳಿಗೆ ಬರುವಾಗ ಶನೇಶ್ಚಾಮುಂಡಿ ಪ್ರಮುಖ ಒಂದುಕೊಂದು ಅಲ್ಪ ಈಗ ಅದು ಶನಿ ಅಲ್ಲದ ಧೂಮಾವತಿ ಶನಿ ಅಲ್ಲದ ಕೊರತಿಲ್ಲದರಲ್ಲಿ ಚಂದ್ರ ಮಂದ ಒಂದು ಕುಂದಲ್ಲಿ ಕೊಡ ಕೊರತಿ ಎಲ್ಲ ಬತ್ತು 90 ಭೂತಗಳ ಲಿಸ್ಟ್ ಎಲ್ಲ ಬತ್ತು ಎಲ್ಲ ಬರ್ತದೆ. ಅದು ಒಂದು ಲಿಸ್ಟ್ ಬೇರೆ. ಪ್ರಧಾನವಾಗಿ 5 ವ್ಯವಸ್ಥೆ ಬೇಕು ಹೇಳ್ತದಲ್ಲಿ ಇದು ಕೊಟ್ಟ ಇದು ನಮಗೆ 5 ವ್ಯಕ್ತವಾಗಿ ಮೇಲೆ ತೋರಿಸಿಕೊಡುವ ರಾಶಿ ಅಲ್ವಾ ಇದಲ್ಲ. ಅಲ್ಲದೆ ಒಂದು ಗುಳಿಗೆ ಗುರುಣ ಭೃಗುಣ ದೃಷ್ಟೇ ಮಾಂದ್ರಿಯುಕ್ತೇ ಥ ವೀಕ್ಷಿತೆ ತಯೋ ಕ್ಷೇತ್ರಾಂಶ ಸಂಬಂಧೇ ಆ ಪ್ರದೇಶದಲ್ಲಿ ಒಂದು ಕಲ್ಲಿನಲ್ಲಿ ಪ್ರತ್ಯೇಕ ಆರಾಧನೆ ಮಾಡಿ ಏನಾದರೂ ಜಾಗ ಉಂಟು? ರಕ್ತೇಶ್ವರಿ ಕಲ್ಲು ಉಳಿಗನ ಕಲ್ಲು ಧೂಮಾವತಿ ಒಂದುಕೊಂದು ನಲ್ಪ ಅಲ್ಲದೆ ಭೈರವಲ್ಲ ಗುರು ಆದಿತ್ಯನಿಗೆ ಬುಧನಿಗೆ ಚಂದ್ರನಿಗೆ ಶನಿಗೆ ವ್ಯವಸ್ಥೆ ಆಗಿದೆ. ಗುರು ಯಾರದು? ಅದು ಬೇಡ ಅಂತ ಒಂದುಕುಂದ ನಲ್ಪ ಅಂತ ಹೇಳಿದ್ರೆ ಒಂದು ಸಂಕಲ್ಪ ಧೂಮಾವತಿ ಒಂದು ಸಂಕಲ್ಪ ರಕ್ತೇಶ್ವರಿ ಒಂದು ಸಂಕಲ್ಪ ಗುಳಿಗೆ ಒಂದು ಸಂಕಲ್ಪ ಗುರು ಆರದು ಗುರುವಿಗೆ
ಕಲಾಸ್ವ ವಿಜ್ಞಾಪ್ಯದಲಾಯದಾಕ್ಷಿ ಶ್ಯಾಮಾ ವಿಚಿತ್ರಾಣಿ ಚ ಮಾರ್ಗಮಾಣಾಂ ವಿಭೂಷಣಾಲಂಕೃತಲೋಹಕನ್ನಾ ಯೋಷಾ ಪ್ರತಿಷ್ಠಾ ಮಕರಸ್ಯ ಮಧ್ಯೆ ಕಲಾಸ್ವ ವಿಜ್ಞಾಪ್ಯದಲಾಯದಾಕ್ಷಿ ಅಬ್ಜಲಾಯದಾಕ್ಷಿ ಶ್ಯಾಮಾ ವಿಚಿತ್ರಾಣಿ ಚ ಮಾರ್ಗಮಾಣಾ ವಿಭೂಷಣಾಲಂಕೃತಲೋಹಕನ್ನ ಯೋಷಾ ಪ್ರತಿಷ್ಠಾ ಮಕರಸ್ಯ ಮಧ್ಯೆ ಯುಗ್ಮವೇದು ಯುಗ್ಮವೇದು ಯುಗ್ಮರಾಶಿಯೂ ಸರಿ ಅಂಶಕ ಮಾತ್ರ ಯೋಜದಲ್ಲಿ ಇದು ನಾಲ್ಕು ಅಲ್ಲದೆ ಇನ್ನೊಂದು ಯಾವುದೋ ಆ ಪ್ರದೇಶದಲ್ಲಿ ಉಂಟು ಹೇಳ್ತದಲ್ಲ ಆ ನೀರಿನ ಸಮೀಪವಾಗಿ ಉಂಟು ನೀರು ಎಲ್ಲಿಂದ ಆ ವಾಯವ್ಯ ದಿಕ್ಕಿನಲ್ಲಿ ಹೋಗು ಆ ದಾರಿಯಲ್ಲಿ ಇಲ್ಲಿ ಉಂಟು ಹೇಳ್ತದಲ್ಲ ಗುರು ನಿತ್ಯ ರಾಶಿ ವ್ಯವಸ್ಥೆ ರಾಶಿ ಎಲ್ಲ ಆ ದೈವ ದೇವರುಗಳಿಗೆ ಇದರದ್ದೊಂದು ಇಲ್ಲಿಯ ಒಂದು ಭೂಮಿ ಸಂಬಂಧಪಟ್ಟಂತಹ ಕಾರ್ಯಕಲಾಪಗಳನ್ನು ನಡೆಸುವಂತಹ ಅದೊಂದು ಪರಿಧಿಯಿಂದ ಹೊರಗಡೆ ಅಲ್ಲ ಅದೊಂದು ಪರಿಧಿಯಿಂದ ಅವರಿಗೆ ಈ ಕಡೆ ಸಂಬಂಧ ಉಂಟ ಮೂಲ ಹಾಗಿದ್ರೆ ಆ ಪ್ರಕರಣಕ್ಕೆ ತುಂಬಾ ಪ್ರಾಧಾನ್ಯತೆ ಉಂಟು ಈಗ ಆ ವಿಭಾಗದವರು ಈ ದೇವಸ್ಥಾನ ಈ ದೇವಸ್ಥಾನಕ್ಕೆ ಬರ್ತಾರ ಅಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾರ ಅವರು ಈ ಮೂಲ ಆದ್ರೂ ಕೂಡ ಒಂದು ಅನಿಷ್ಟ ಸ್ಥಿತಿ ಇರುವಾಗ ಏನೋ ಒಂದಷ್ಟು ಕಾರ್ಯ ವಿರೋಧಗಳು ಕಲಹಗಳಲ್ಲಿ ಉಂಟು ಹೇಳ್ತದಲ್ಲಿ ಅಲ್ಲೇ ಅದರಲ್ಲಿ ಕಲಹಗಳು ಮಾತ್ರ ಅಲ್ಲ ಒಂದು ಮರಣವೇ ಆಗಿ ಹೋಗಿದೆ ಸೂರ್ಯಾತ್ಮಜೋ ವಂಜನಾದ ಒಂದು ಮರಣವೇ ಆಗಿ ಹೋಗಿದೆ ಆ ದಿಕ್ಕಿನಲ್ಲಿ ಹೇಳ್ತದೆ ಪಾಂದ್ಯಾರೂಢನ ವಂಶ ಕಾಮಗೃಹ ವಿಶೇಕ್ಷಣೋ ವಂಶ ವಿದೂಷಣಶ್ಚ ಕಳತ್ರ ಹಂತ ಮದಗೇತಿ ಕಾಮ ಈಗ ಅಲ್ಲಿ ಅಂದೇ ಭೂಮ ಬಾಧಾ ಪ್ರೇತೋದ್ಭವೋಸ್ಯ ಸ್ಥಿತವತಿ ಗುಳಿಗೆ ಬಾಧಕೇ ನಿಶ್ಚ ಸಂಸ್ಥೆ ತತ್ರಾರಕ್ಷಾಂಶ ಸಂಸ್ಥೆ ಯದಿ ಕುಜ ಸಹಿತೆ ಮಾಂದಿರಾರೇಕ್ಷಿತೋ ವಾ ಪ್ರೇತಸ್ಯಾದಗ್ನಿಶಸ್ತ್ರ ಪ್ರಭೃತಿ ಕೃತಮತಿರ್ಮಂದ ಸಂಬಂಧ ಏವಂ ಮಂದೇಶ್ಚೇತ್ ಪ್ರೇತ ಏಷ ಸ್ವವಿರಹಿತತಯ ದುಃಖಿತ ಸಂಬರೇತ ಆ ಪರಿಸರದಲ್ಲಿ ಏನಾದರೂ ಶರೀರಕ್ಕೆ ಆವೇಶ ಬರುವ ಜನಗಳಿದ್ದಾರೆ ನಾನು ಯಾಕೆ ನಾವು ಯಾಕೆ ಆ ಪ್ರಕರಣವನ್ನು ಕೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ ಭೂಮಿ ಸಂಬಂಧಪಟ್ಟ ಹಾಗೆ ಬರುವಾಗ ಬರ್ತದೆ ಪ್ರಧಾನವಾದ ವ್ಯವಸ್ಥೆ ಉಂಟು ದೇವರ ವ್ಯವಸ್ಥೆ ಅಂತ ಹೇಳಿ ಆಗುವಾಗ ಹಿಂದೆ ಅದರ ಪ್ರತಿಷ್ಠಾಕರಣ ಕಾರ್ಯಕರ್ತರು ಪ್ರತಿಷ್ಠಾಕರ್ತೃಗಳು ಯಾವ ಪರಿಧಿಯನ್ನು ಕಲ್ಪಿಸಿ ಪ್ರತಿಷ್ಠೆ ಮಾಡಿದ್ದಾರೆ ನೀವು ನೋಡ್ಕೊಳ್ಬೇಕು ನಾವು ಇದನ್ನು ನಿಮ್ಮ ಸಾಧನಕ್ಕೆ ಬಿಟ್ಟೆ ಛಾಯೆ ಕಾಣ್ತದೆ ಹಾಗೆ ಅವರಿಗೆ ಬೇಕಾದ ವ್ಯವಸ್ಥೆಗಳೆಲ್ಲ ಹಾಗೆ ಅವರ ಮದುವೆಗೆ ಮತ್ತೆ ಬಡಿಯುತ್ತಿತ್ತು ಈ ರಾಶಿಯಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಆ ಪ್ರಕರಣಕ್ಕೆ ಅಲ್ಲಿಯ ವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಈ ಭಗವಂತನಿಗೆ ಏನು ಕಾರ್ಯವಾರ ಕೋಪಗಳುಂಟು ಹೇಳ್ತದೆ ಆ ದಿಕ್ಕಿಗೆ ಪ್ರತ್ಯೇಕವಾಗಿ ಕೋಪಗಳುಂಟು ಒಂದೇ ಮಟ್ಟ ಅದು ನಮ್ಮ ವೈಯಕ್ತಿಕ ಉಪಾಸನಾ ವ್ಯವಸ್ಥೆಗೆ ಸಂಬಂಧಪಟ್ಟ ದೂತ ಭಾವಂದ ಅಲ್ಲಿಂದಲೇ ತೀಕ್ಷ್ಣ ಸ್ಥೂಲ ಹನುರ್ ವಿಶಾಲ ವದನ ಪಿಂಗೇ ಕ್ಷಣ ಅಲ್ಪಾತ್ಮಜ
ಸ್ತ್ರೀದ್ವೇಷಿ, ಇದೊಂದು ರಾಜ ವ್ಯವಸ್ಥೆಗೆ ಸಂಬಂಧಪಟ್ಟ ದೇವಾಲಯ ಎಂಬುದಾಗಿಯೂ, ಪ್ರಧಾನವಾಗಿ ಒಂದು ಸಂತಾನ ವ್ಯವಸ್ಥೆಗಳು ಆ ರಾಜರ ವ್ಯವಸ್ಥೆಗಳಿಗೆ ಸಂಬಂಧಪಟ್ಟ ಆಗಿರುವಂತಹ ದೇವತೆ. ಅಲ್ಲ, ಅವರಿಗೆ ಹೇಗೆ ಬಂತಿದು? ಅವರಿಗೂ ಹೇಗೆ ಬಂತು? ಅವರಿಗೂ ಜೈನರಿಂದಲೂ ಬಲ್ಲಾಳರಿಂದಲೂ ಬಂದಂತಹ ಚರಿತ್ರೆಗಳು ಇರ್ತವೆ. ಅವರ್ಯಾರು ಬರುವುದಿಲ್ಲ. ನಿಜವಾಗಿ ಹೇಳಬೇಕಾದ್ರೆ ನಿಜವಾಗಿ ನನಗೆ ಪಾಲನೆ ಜೀವನ ಅಲ್ಲ, ಅದಷ್ಟೇ ಬರುದು, ಅದಕ್ಕಿಂತ ಜಾಸ್ತಿ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಹೆಚ್ಚು ಹೇಳಿದ್ರೆ ಮಾಡಬಹುದು, ಆದ್ರೆ ಸತ್ಯಸಂಧವಾಗಿ ನೋಡಿದ್ರೆ ಕತೆ ನೋಡುವ. ಹಾಗೆ ಅದೇ ರೀತಿಯಾಗಿ ದೇವಾಲಯದ ಪ್ರಾಂಗಣದಲ್ಲಿ ಉಪದೇವತಾ ಸಂಕಲ್ಪದಲ್ಲಿರುವ ದೇವತೆಗಳಿವೆ. ಈಗ ಯಾಕೆಂದ್ರೆ ಪ್ರಧಾನವಾಗಿ ಆರೂಢ ನಾಥನೊಟ್ಟಿಗೆ ಒಟ್ಟು ನಾಲ್ಕು ಗ್ರಹಗಳಿರುವಾಗ ಇದರಲ್ಲಿ ಈ ದೇವಸ್ಥಾನ ಇನ್ನೂ ಚರಿತ್ರೆಯನ್ನು ನೋಡ್ಲಿಕ್ಕೆ ಹೋದ್ರೆ ಈ ಸುಬ್ರಹ್ಮಣ್ಯ ದೇವಾಲಯಕ್ಕಿಂತಲೂ ಚರಿತ್ರೆ ಈ ಶಾಸ್ತ್ರವಿಗಿಲ್ಲ ಇಲ್ವೋ? ಈಗ ಮೊನ್ನೆ ಚಿಂತನೆ ಮಾಡಿದಾಗಲೂ ಕೂಡ ಮೊನ್ನೆ ಪ್ರಾರಂಭದಲ್ಲಿ ಹೇಳಿದ ಪ್ರಕರಣ ಅದೇ ಶಾಸ್ತ್ರವಿಗಿದೆ ಅಂತ ಹೇಳಿ. ಹೌದು, ಆ ಶನಿಯ ಪಂಚಮಾಧಿಪತಿಯಾದಂತಹ ಶುಕ್ರ ವ್ಯವಸ್ಥೆ, ಅದರಲ್ಲಿಯೂ ಕೂಡ ಬಿಂಬ ವಿಚಾರದಲ್ಲಿ ಒಂದಷ್ಟು ಸಂಶಯಗಳಿಲ್ಲ. ಈ ಬಿಂಬ ವಿಚಾರಗಳಲ್ಲಿ ಪಂಚಮದಲ್ಲಿ ರಾಹು ಇರುವಂತದ್ದು ಪ್ರಧಾನವಾಗಿ, ಶನಿಯ ವ್ಯವಸ್ಥೆಯಲ್ಲಿ ಶನಿಯಲ್ಲಿ ಬಲವು ಇರುವಂತದ್ದು. ಸ್ವಂತ ಪ್ರತ್ಯೇತೋ ನರೇಂದ್ರ ಭವನೇ ಸತ್ಪುತ್ರ ಜಾಯಾಧನೋ ಜೀವ ಕ್ಷೇತ್ರಗತೆ ಅರ್ಕಜೆ ಪುರಬಲ ಗ್ರಾಮಗ್ರನೇ ಧಾತವ
ಅನ್ಯಸ್ತ್ರೀ ಧನ ಸಂವೃತ ಸ್ಫುರಬಲ ಅನ್ಯಸ್ತ್ರೀ ಧನ ಸಂವೃತ ಸ್ಫುರಬಲ ಗ್ರಾಮಗ್ರಣೀರ್ಮಂದೃಗ್ ಸ್ವಕ್ಷೇತ್ರೇ ಮಲಿನ ಸ್ಥಿರಾರ್ಥ ವಿ. ಅದಕ್ಕಿಂತ ಇನ್ನೊಂದು ಪ್ರಕರಣದಲ್ಲಿ ಏನು ಹೇಳ್ತದೆ ಅಂತ ಹೇಳಿದ್ರೆ, ನಿತ್ಯಂ ಲಾಲಯತಿ ಸದಾರತನಯಾನ್ ಧರ್ಮ. ಈ ಹಿಂದೆ ಒಂದು ರಾಜ ವ್ಯವಸ್ಥೆಗೆ ಸಂಬಂಧಪಟ್ಟರು ಕೂಡ ಅದರಲ್ಲಿಯೂ ಒಂದು ಸ್ತ್ರೀ ವ್ಯವಸ್ಥೆಗೆ ಅತ್ಯಂತ ಹೆಚ್ಚಿನ ಪ್ರಾಶಸ್ತ್ಯ ಉಂಟಾಗ್ತದೆ. ಅದಕ್ಕೆ ಯಾವುದೋ ಒಂದು ಸ್ತ್ರೀ ಆರಾಧನೆ ಮಾಡಿದ ಅಯ್ಯಪ್ಪ ಯಾಕೆಲ್ಲ ಇದು ಶಾಸ್ತ್ರವಿ ಯಾಕೆಲ್ಲ. ತದನಂತರ ಸ್ವಲ್ಪ ಪುರೋಗಮನಗಳು ಬಂದಾಗ ಆ ಪ್ರಕರಣಗಳು ಬೆಳೆದು ನಮ್ಮ ರಕ್ಷಣೆಗೆ ಅಥವಾ ಅದರ ಎಡೆಯಲ್ಲಿ ಏನೋ ಒಂದಷ್ಟು ಆರಾಧನಾ ಹೇತುಕವಾಗಿ ಪ್ರಧಾನ ಸಂತಾನ ಪರಂಪರೆಗಳ ಸುಖ ದುಃಖಗಳ ವ್ಯವಸ್ಥೆಗಾಗಿ ಸುಬ್ರಹ್ಮಣ್ಯ ಆರಾಧಿಸಲ್ಪಟ್ಟದ್ದು ಯಾಕೆಲ್ಲ, ಯಾಕೆ ಅಂತ ಹೇಳಿದ್ರೆ ಹಿಂದೆ ಈ ದೇವಾಲಯ ಕೂಡ ಸಂತಾನ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ದೇವಾಲಯ, ಅದಕ್ಕೆ ಪ್ರತಿಷ್ಠೆ ಮಾಡಲ್ಪಟ್ಟದ್ದು. ಅದಕ್ಕಿಂತ ಈ ಅದೇ ರೀತಿಯಾಗಿ ಈ ಶಾಸ್ತ್ರಾವಿನ ಹಿನ್ನೆಲೆಯಲ್ಲಿ ನೋಡಿದ್ರೆ ನಾಲ್ಕನೇ ಭಾವ ಕುಜ ಗುರುವಿನ ಬಂಧ ಇಲ್ಲ, ಅಂಶಕ ಮಾತ್ರ ಇರುತ್ತೆ. ಆರೂಢದಿಂದಲೂ ಆರೂಢ ಪತಿಯಿಂದಲೂ ನಾಲ್ಕನೇ ಭಾವ ಕುಜದೆ ಹಾಗೆ ಎಂತ ಮಾತ್ರಕ್ಕೂ ಗುರುವಿನ ಸ್ಪರ್ಶ ಇಲ್ಲದಿಯ ಭೂಮಿಗೆ. ಆದರೆ ಒಂದಿದ್ದು ಈ ಶನಿಯ ಒಂದು ಸ್ಥಿತಿಯಲ್ಲಿ ಅನ್ಯಸ್ತ್ರೀ ಧನ ಸಂವೃತ ಪುರಬಲ ಗ್ರಾಮಗ್ರಣೀ ಮಂದದೃಗ್ ಸ್ವಕ್ಷೇತ್ರೇ ಮಲಿನ ಸ್ಥಿರಾರ್ಥ ವಿಭವ ಜಾತಃಪುಮಾನ್. ಒಂದು ಯೋಗ ಇಲ್ಲಿನ್ನೊಂದು ಹೇಳ್ತದೆ, ನಿತ್ಯಂ ಲಾಲಯತಿ ಸ್ವದಾರತನಯಾನ್ ಧರ್ಮಧ್ವಜೋ ಅಧಕೃಶಃ ಸ್ವರ್ಕ್ಷಃ ಕ್ಷಾಮಕಟಿ ಗೃಹೀತ ವಚನ ಸೌಭಾಗ್ಯಯುಕ್ತೋಲಸ ಶೀತಾಲುರ್ಮನುಜೋಟನಷ್ಟ ವಿಕರೆ ಲುಬ್ಧೋ ಅಗಮ್ಯ ಅಜರಾಂಗನಾಸು ನಿರತ. ಈ ದೇವರ ಒಂದು ವಿಚಾರ ಹೌದು, ಒಂದು ಸ್ತ್ರೀ ಬಂಧದ ವ್ಯವಸ್ಥೆಯಲ್ಲಿ ಬಂದಂತಹ ಒಂದು ಭೂಮಿ ವ್ಯವಸ್ಥೆಗಳು ಅಂತ ಹೇಳಿ ಹೇಳ್ತದಲ್ಲ ಇದು. ರಾಜಬಂಧ ಉಂಟು, ಸ್ತ್ರೀ ಬಂಧ ಉಂಟು ಹೇಳುವಾಗ ಒಂದು ರಾಜ್ಞಿಗೆ ಏನಾದ್ರೂ ಬಂಧ ಉಂಟಾಗಿದೆ, ಏನೋ ಒಂದು ಬಂಧ ಉಂಟು. ಈ ಶಾಸ್ತ್ರಾವನಿಗೆ ಬಂಧ ಬರುವಂತದ್ದು ಅಲ್ಲಿಂದಲೇ ಬರ್ತದೆ ಹೇಳ್ತದಲ್ಲ. ಒಂದು ಇದು ಒಂದು ವನಶಾಸ್ತ್ರಾವಿನ ಸಂಕಲ್ಪದಲ್ಲಿ ಇರೋದು. ವನಶಾಸ್ತ್ರ ಅಲ್ಲ, ಈಗ ಸಾಮಾನ್ಯ ದೇವಾಲಯಗಳ ಪರಿಕಲ್ಪನಲ್ಲಿ ಬಲ್ಲಾಟ ಪದ ಹೇಳುದು ಅಯ್ಯಪ್ಪನಿಗೆ ಒಂದು ವಿಧಿಸಿದಂತಹ ಪದ. ಆದ್ರೆ ವನಶಾಸ್ತ್ರವಲ್ಲಿ ವನ ಸಂಪ್ರದಾಯ ನಿಲ್ಬೇಕು, ವನದ ವ್ಯವಸ್ಥೆ ಅಂತೇಳಿ ಬರುವಾಗ ಒಂದು ಶಿಲೆಯ ವ್ಯವಸ್ಥೆಯಲ್ಲಿ ಇರುದಲ್ವ, ಅದು ಉರುಳು ಶಿಲೆ ಆಗಿರುವುದಲ್ಲ, ಒಳುಕು ಶಿಲಾ ಸಂಪ್ರದಾಯ. ಹಾಗಿರುವಾಗ ಈ ಪ್ರದೇಶದಲ್ಲಿ ಹಿಂದೆ ಒಂದು ದೇವಿ ಸಂಬಂಧಪಟ್ಟ ಯಾವುದೋ ಒಂದು ಉಗ್ರ ಸ್ವಭಾವದ ದೇವಿಯನ್ನು ಆರಾಧನೆ ಮಾಡಿದ ಚರಿತ್ರೆ ಉಂಟು ಅಂತ ಹೇಳ್ತದಲ್ಲ. ಅಲ್ಲ, ರಕ್ತೇಶ್ವರಿ ಅದು ಸಾಕ. ರಕ್ತೇಶ್ವರ ಸಾಕಲ್ಲ, ಆದರೆ ಈ ನಾಲ್ಕನೇ ಭಾವಾಧಿಪತಿ ಆದ ಕುಜ ಅಲ್ಲದ ಕುಜಂಗೆ ರಕ್ತೇಶ್ವರಿಗೆ ಬಂದ ಭತ್ತ. ಆದರೆ ಇಲ್ಲಿ ಎಂತ ಹೇಳ್ತಾ ಹೇಳಿದರೆ
ರಾಷ್ಟ್ರೋಣಾಮಥ ಬಾಧಕಾಲಯಗತೇ ಧರ್ಮಾಧಿಪೇ ಪ್ರಾಕ್ತಿರಂ ಯತ್ಕಿಂಚಿತ್ ಸಮುಪಾಸ್ಯ ಉಪೇಕ್ಷಯ ಸಾಂಪ್ರತಂ ಅಲ್ವಾ ಅದಕ್ಕೆ ಸಂಬಂಧಪಟ್ಟವರು ಯಾವುದು ಯಾವುದು ಹೌದೌದು ಹೌದು ಮಾತೃ ಸ್ಥಾನಕ್ಕೆ ಹೋಗ್ತದೆ ರಕ್ತೇಶ್ವರಿಗೆ ಆ ರಕ್ತೇಶ್ವರಿ ಗೃಹಸ್ಥಿತಿಯಲ್ಲಿ ನನ್ನ ಜನಗಳೆಲ್ಲ ನನ್ನನ್ನು ಬಿಟ್ಟಿದ್ದಾರೆ ಈ ಮಣ್ಣಿಗೆ ಸಂಬಂಧಪಟ್ಟ ಒಂದು ಪ್ರಧಾನವಾಗಿ ಮಾತೃ ಸ್ವಭಾವದಲ್ಲಿರುವ ನಾಲ್ಕನೇ ಭಾವಾಧಿಪತಿ ಅಲ್ವಾ ಈಗ ಪದಕಾಧಿಪತಿ ನನ್ನನ್ನೆಲ್ಲ ಬಿಟ್ಟಿದ್ದಾರೆ ವಿಸ್ಮರಿಸಿದ್ದಾರೆ ಅಂತ ಹೇಳುವಂತಹ ಒಂದು ಸ್ವಭಾವ ಇದರಲ್ಲಿ ಉಂಟು ಹೇಳ್ತದೆ ಹಾಗಾಗಿ ಒಂದು ವರ್ಷ ನಾವು ಕೆಲಸ ಮಾಡಿದ್ವಿ ಒಂದು ವರ್ಷ ಅವರು ಮಾಡಿದ್ವಿ ಆ ಎರಡು ವರ್ಷಕ್ಕೊಂದು ಕೋಲನ್ನು ಮಾಡ್ತಾ ಇದ್ದೇವೆ ಒಂದು ವರ್ಷ ಏನಾಗಿದೆ ಅಂತ ಅದೇ ಕೋಲದಲ್ಲಿ ಏನೋ ಒಂದು ಘರ್ಷಣೆ ಆಗಿದೆ ಕೋಲಪತಿಯಾದ ಶುಕ್ರ ಆರೂಢ ಸೇನಾ ಆರಾಮ ಸೇನಾ ಗೃಹ ಯುದ್ಧ ಭೂಮಿ ಕೆಲಸ ಮಾಡುವವರಿಗೂ ನಮಗೂ ಸ್ವಲ್ಪ ವಿವಾದ ಆಯಿತು ಸ್ವಲ್ಪ ವರ್ಷ ನಿಂತಿದೆ ಇನ್ನು ಊಟ ಮಾಡಿ ನೋಡೋಣ ಚಿಂತನೆ ಇಲ್ಲ ಹೇಗೆ ಭುಜನ ವ್ಯವಸ್ಥೆ ಅಲ್ಲ ಊಟ ಮಾಡಿ ಚಿಂತನೆ ಮಾಡು ಒಂದು ಗಂಟೆಯ ಸಮಯ ಎರಡು ಕಾಲು ಎರಡು ವಾರ ಒಳಗಡೆ ಶುರು ಮಾಡಬೇಕೆ ನಾವು ಸಮಯ ಆಯ್ತಲ್ಲ ಅಲ್ಲಿ ರೆಡಿ ಆಗಿದ ರೆಡಿ